ತಗೋ ಬಾಬು, ಇದರಲ್ಲಿ 25 ಲಕ್ಷ ರೂಪಾಯಿ ಇದೆ. ನಿನ್ನ ಹುಡುಗರ ಕೈಯಲ್ಲಿ ಕೊಟ್ಟು ಕಳಿಸಿ ಆ ಫುಟೇಜ್ನ ತರಿಸು. ಇದರಲ್ಲೇನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಾನು ನೀನು ಕಂಬಿ ಎಣಿಸ್ಬೇಕಾಗತ್ತೆ. ಹುಷಾರ್. ಓಕೆ ಡಾಕ್ಟ್ರೆ, ನೀವೇನು ಭಯ ಪಡಬೇಡಿ. ನಮ್ಮ ಹುಡುಗರು ಈ ಡೀಲ್ನ ತುಂಬ ಕೇರ್ಫುಲ್ಲಾಗಿ ಮುಗಿಸ್ಕೊಂಬತ್ತಾರೆ. ನೀವು ಆರಾಮಾಗಿರಿ. ನನ್ನ ಭಯ ಇಲ್ಲದೆ ಈ ಕೆಲ್ಸಕ್ಕೆ ಕೈ ಹಾಕಿರೋನು ಎಂಥ ಕಿಲಾಡಿ ನಾಗನೇ ಆದರೂ ಅವನು ಹುತ್ತ ಅನ್ಬಗದು ಅವನು ಹುಟ್ಟದಬ್ಬ ಮಾಡ್ತಾರೆ ನಮ್ಮ ಹುಡುಗರು. ಒಂದು ತಪ್ಪು ಮುಚ್ಚಕ್ಕೆ ಹೋಗಿ ಇನ್ನೊಂದು ತಪ್ಪು ಆಗಬಾರ್ದು ಬಾಬು. 25 ಲಕ್ಷ ರೂಪಾಯಿ ಹೋದರೆ ಹೋಯ್ತು, ಆ ಫುಟೇಜು ನನ್ನ ಕೈ ಸೇರಬೇಕು ಅಷ್ಟೇ. ಆಯ್ತು ಬಿಡಿ ಡಾಕ್ಟ್ರೆ, ಅವ್ನ ನಂಬರ್ ಕೊಡಿ. ಅವ್ನ ನಂಬರು ಅಡ್ರೆಸ್ಸು ಎಲ್ಲ SMS ಮಾಡ್ತೀನಿ. ಅವನು 5 ಗಂಟೆಗೆ ಬರಕ್ಕೆ ಹೇಳಿದ್ದಾನೆ. ಹುಷಾರ್. ನೋಡ್ರೋ, ನೀವಿಬ್ರು ನಿಮ್ ಬುದ್ಧಿವಂತಿಕೆ ಉಪಯೋಗಿಸಿ ಅವನ್ನ ಹಿಡಿದು ಆ ಫುಟೇಜ್ ತಗೊಂಬಂದ್ರೆ ಈ 25 ಲಕ್ಷನ ನಾವು 3 ಜನ ಹಂಚ್ಕೋಬಹುದು. ಆದ್ರೆ ಈ ವಿಷಯ ನಮ್ಮ 3 ಜನಕ್ಕೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗೋ ಹಾಗಿಲ್ಲ. ಒಂದ್ ವೇಳೆ ನಾವ್ ಈ ಕೆಲಸದಲ್ಲಿ ಸೋತ್ರೆ ನಾನು ಡಾಕ್ಟ್ರು ಇಬ್ರು ಕಂಬಿ ಎಣಿಸ್ತಾ ಇರ್ತೀವಿ. ನೀವಿಬ್ರು ನಮ್ ಜೊತೆ ಮುದ್ದೆ ಮುರಿಬೇಕಾಗುತ್ತೆ. ಅರ್ಥ ಆಯ್ತಾ? ಅರ್ಥ ಆಯ್ತು ಬಾಸ್, 100% ಅರ್ಥ ಆಯ್ತು. ಈಗಲೇ ಜಯನಗರದಲ್ಲಿರೋ ಜಾನಕಿ ಮನೆಗೆ ಹೋಗಿ ಹಾಟ್ರಿಕ್ಸ್ ಕುಡ್ಕೊಂಡು ಆಟ ಆಡ್ತಾ ಇರಿ. ಈ ಕೆರಳಿದ ಸಿಂಹ ಹೋಗಿ ಕೆಲಸ ಮುಗಿಸ್ಕೊಂಡು ಬರ್ತಾನೆ. ನೀವ್ ಹೇಳಿದ್ ನನಗೆ 200% ಅರ್ಥ ಆಗಿದೆ. ನೀವು ಬಸುಂಗುಡಿಲಿರೋ ಭಾಗ್ಯವನ್ನು ಮನೆಯಲ್ಲಿ ಬಾಡೂಟ ಮಾಡ್ಕೊಂಡು ಮಾಡ್ತಾ ಇದ್ದೀರಿ. ಈ ನಿಮ್ಮ ಸಾಹಸ ಸಿಂಹ ಸೈಲೆಂಟ್ ಆಗೋ ಕೆಲಸ ಮುಗಿಸ್ಕೊಂಡ್ಬರ್ತಾನೆ. ಶಬಾಷ್ ಇಂದ್ರಚಂದ್ರ, ನಿಮ್ಮಂತ ಶಿಶುರನ್ ಪಡೆದಿದ್ದು ನನ್ ಪುಣ್ಯ ಕಂಡ್ರು. ಬಾಸ್, ನಿಮ್ಮನ್ನ ಬಾಸ್ ಆಗಿ ಪಡೆದಿದ್ದೆ ನಮ್ ಪುಣ್ಯ ಬಾಸ್. ನಮ್ ಫೀಲ್ಡ್ ಅಲ್ಲಿ ಸೆಂಟಿಮೆಂಟ್ ಕಿಂತ ಕಮಿಟ್ಮೆಂಟ್ ಮುಖ್ಯ. ಓಕೆ ಬಾಸ್. ಅವನು ಸಂಜೆ 5 ಗಂಟೆಗೆ ಬರಕ್ ಹೇಳಿದ. ನೀವೀಗ್ಲೇ ಹೋಗಿ ಚೆನ್ನಾಗ್ ಪ್ಲಾನ್ ಮಾಡಿ. ಫೋನ್ ನಂಬರು SMS ಮಾಡಿ. ಓಕೆ ಬಾಸ್. ನಿಮ್ ಹುಡುಗ ಇಲ್ಲಿಗೆ ಬರಕ್ಕೆ ಎಷ್ಟೊತ್ತಾಗತ್ತೋ? ಈ ಕಾಲದಲ್ಲಿ ಸಾಲ ಕೊಡೋದೇ ಕಷ್ಟ. ನಾನ್ ದುಡ್ಡು ಇಟ್ಕೊಂಡು ಕಾಯ್ತಾ ಇದ್ದೀನಿ, ಇದೋ ಬಂದ ಅದೋ ಬಂದ ಅಂತ ಹೇಳ್ತಾನೆ ಇದೆಯಾ? ಆ ಬಂದ ಬಂದ, ನಮ್ ಶ್ರೀಕಂಠ ಬಂದ. ನನ್ನ ಇಷ್ಟೊತ್ತು ಕಾಯಿಸಿದಕ್ಕೆ 1% ಜಾಸ್ತಿ ಕೊಡ್ಬೇಕಪ್ಪ, ಇಲ್ಲ ಅಂದ್ರೆ ನಿಮ್ ಹುಡುಗನ ವಾಪಸ್ ಕಳಿಸ್ತೀನಿ. ನಮಸ್ಕಾರ. ಇದೇ 10 ಲಕ್ಷನ ನಾನು ಬೇರೆಯವ್ರಿಗೆ ಕೊಟ್ಟಿದ್ರೆ 2% ಬಡ್ಡಿ ನನಗೆ ಜಾಸ್ತಿ ಬಂದಿರೋದು ಗೊತ್ತಾ? ಸರಿ ಮಂಜಣ್ಣ, ಫಸ್ಟು ದುಡ್ಡು ಕಳಿಸಿ, ಆಮೇಲೆ ಮಾತಾಡೋಣ. ಹಾಂ ಆಯಿತು. ಸದ್ಯ ಸ್ವಲ್ಪ ಹೊತ್ತು ಕಾದಿದ್ದಕ್ಕೆ 1% ಜಾಸ್ತಿ ಬಂತು. ಏನೋ ಶ್ರೀಕಂಠ, ಬೆಳಿಗ್ಗೆ ಆಟೋಗೆ ಹೋಗೋದು ಬಿಟ್ಟು ಇಲ್ಲಿಗೆ ಬಂದಿದೆಯಲ್ಲೋ, ಏನು ಸಮಾಚಾರ? ಸ್ವಲ್ಪ ದುಡ್ಡು ಬೇಕಾಗಿತ್ತಣ. ಎಷ್ಟು ಬೇಕೋ? 5 ಲಕ್ಷ. ಏನು 5 ಲಕ್ಷನ? 5 ಲಕ್ಷಕ್ಕೆ ಎಷ್ಟು ಸೊನ್ನೆ ಇದೆ ಗೊತ್ತೇನೋ? ನಿನ್ ಮುಸುಡಿ ನೋಡಿ ಆಟೋ ಕೊಟ್ಟಿರೋದೇ ದೊಡ್ಡ ವಿಷಯ. ಏನೋ 5 ಲಕ್ಷ ಅಂತ 5 ಲಕ್ಷ? ಪ್ಲೀಸ್ ಅಣ್ಣ, ಮಾಡಿ ಅಣ್ಣ. ಆಯ್ತಪ್ಪ, ಒಂದ್ ಕೆಲಸ ಮಾಡು, 10 ಲಕ್ಷದ ಪ್ರಾಪರ್ಟಿ ಯಾವ್ದಂತ ಇಲ್ಲಿಡು, 5 ಲಕ್ಷ ಕೊಡ್ತೀನಿ. ಅಣ್ಣ, ನನ್ನ ಹತ್ರ ಏನಣ್ಣ ಇದೆ ಕೊಡೋದಿಕ್ಕೆ? ತುಂಬಾ ಅರ್ಜೆಂಟ್ ಅಣ್ಣ, ನಮ್ಮ ಹುಡುಗಿ ಬಾಂಬೆಗೆ ಹೋಗ್ಬಿಡ್ತಾಳೆ ನೋಡು. ಇದು ನಿನ್ ಕೈಯೆಲ್ಲ ಕಾಲು ಅಂತ ತಿಳ್ಕೊಂತೀನಿ. ಇನ್ನೊಂದು ಸ್ವಲ್ಪ ಕೆಳಗಡೆ ಹೋದ್ರೆ ಒರಿಜಿನಲ್ ಕಾಲೇ ಸಿಗುತ್ತೆ, ಅದನ್ನ ಹಿಡ್ಕೊಂಡ್ರು ನಿನಗೆ 1 ರೂಪಾಯಿ ಸಿಗಲ್ಲ. ಮುಚ್ಕೊಂಡು ಕೆಲಸ ನೋಡೋಗೋ. ಹುಡುಗಿಗೋಸ್ಕರ ಸಾಲ ಮಾಡೋನು ಉದ್ದಾರ ಆಗ್ತೀಯನೋ? ಉದ್ದಾರ ಆಯ್ತೀನಣ್ಣ, ಇದೊಂದ್ಸಲ ಹೆಲ್ಪ್ ಮಾಡಿ ಅಣ್ಣ, ಪ್ಲೀಸ್ ಅಣ್ಣ. ನನ್ನ ಹುಟ್ಟ ಮಗುಗೆ ನಿಮ್ಮ ಹೆಸರು ಇಡ್ತೀನಣ್ಣ. ನನ್ನ ಹೆಸರನ್ನ ನಿನ್ ಮಗುಗೆ ಇಟ್ರೆ ನಿನ್ ಮೇಲೆ ಜನ ಅನುಮಾನ ಪಡ್ತಾರೋ? ಜಾಗ ಖಾಲಿ ಮಾಡೋ, ವ್ಯವಹಾರ ಅಂತ ಬಂದ್ರೆ ನನ್ನ ಹೆಂಡತಿನೇ ನಾನ್ ಬಿಡಲ್ಲ. ನೀನ್ ಯಾವ ಬಾದಾಮೀನೋ ನನಗೆ? ಇದೊಂದ್ಸರಿ ಹೆಲ್ಪ್ ಮಾಡಿ ಅಣ್ಣ, ಪ್ಲೀಸ್. ನೋಡೋ, ಸುಮ್ಮನೆ ತಲೆ ತಿನ್ಬೇಡ. ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ಲ. ಈ ದುಡ್ಡಿನ ಗಲಾಟೆಯಲ್ಲಿ ನಮ್ ತಿಮ್ಮಪ್ಪನಿಗೆ ಪೂಜೆ ಮಾಡೋದೇ ಮರ್ತು ಬಿಟ್ಟಿದ್ದೀನಿ. ಹೇಳು. ದುಡ್ಡು ರೆಡಿ ಆಯ್ತಾ? ಅದನ್ನೇ ರೆಡಿ ಮಾಡ್ತಾ ಇದ್ದೀನಿ. ಓ, ಇನ್ನೂ ರೆಡಿ ಆಗಿಲ್ವಾ?
ಪರವಾಗಿಲ್ಲ ಬಿಡು ಶ್ರೀ. ಏನು ನಿಜಾನಾ ಐಶು? ನೀನ್ ಎಲ್ಲಿದ್ಯಾ ಹೇಳು, ಲಗೇಜ್ ಸಮೇತ ಎರಡು ನಿಮಿಷದಲ್ಲಿ ನಿನ್ ಮುಂದೇನೆ ಇರ್ತೀನಿ. ಒಂದ್ ಕೆಲಸ ಮಾಡು, ಏರಿಯಾ ಬಸ್ ಸ್ಟಾಪ್ ಹತ್ರ ಬಾ. ಏಯ್ ಸೂಪರ್ ಐಶು, ಕೊನೆಗೂ ದೇವ್ರು ನಿನ್ಗೆ ಸರಿಯಾದ ಟೈಮ್ ಅಲ್ಲಿ ಒಳ್ಳೆ ಬುದ್ಧಿನೇ ಕೊಟ್ಟಿಯಾನೆ. ಹಾ ಅದು ಬಾಂಬೆ ಬಸ್ ಹತ್ವಾಗ ಟಾಟಾ ಮಾಡಿ ಕಳ್ಸ್ಕೊಡಕ್ಕೆ ಯಾರು ಇಲ್ವಲ್ಲ ಅನ್ಕೊಳ್ಳುವಾಗ್ಲೇ ದೇವ್ರ ಒಳ್ಳೆ ಬುದ್ಧಿ ಕೊಟ್ಬಿಟ್ಟ. ಐಶು ಇನ್ನೇನು, 5 ಲಕ್ಷನೂ ಅರೇಂಜ್ ಮಾಡಕ್ ಆಗಿಲ್ಲ. ನೀನು ಒಬ್ಬ ಹೋಗ್ಲಿ ಬಿಡು, ಅದನ್ ಹೇಳಿ ನಿನಗ್ ಯಾಕೆ ಬೇಜಾರ್ ಮಾಡ್ಲಿ? ಹೋಲ್ಸೇಲ್ ಆಗಿ ಹೇಳ್ಬೇಕು ಅಂದ್ರೆ ನಿನಗ್ ಏನೂ ಇಲ್ಲ, ಬಾಯ್. ಐಶು ಐಶು, ನನ್ಗೆ ಏನು ಇಲ್ಲ ಅಂತಾಳೆ, ತೋರಿಸ್ತೀನಿ ನಿನಗೆ ನನ್ಗೆಲ್ಲ ಇದೆ ಅಂತ. ನಾನ್ ಬಡ್ಡಿ ಕೊಟ್ಟಿರೋ ಬಡ್ಡಿ ಮಕ್ಕಳೆಲ್ಲ ಕಾಸಿನ ಕರೆಕ್ಟ್ ಆಗಿ ತಂದು ಕಟ್ಬಿಡಿ. ನಿನ್ ಕಮಿಷನ್ ಏನಿದೆಯೋ ಅದನ್ನ ಕರೆಕ್ಟ್ ಆಗಿ ತಂದು ಕಟ್ಬಿಡ್ತೀನಿ, ಅದರಲ್ಲಿ ಯಾವ ತರ ತಪ್ಪು ಮಾಡಲ್ಲ. ಆಯ್ತಾ? ರೂಪಾಯಿನ ಹೊಡ್ಕೊಂಡು ಹೋಗ್ಬಿಟ್ನಲ್ಲ.